ಓಂ ನಮೋ ಶ್ರೀ ವಿಘ್ನೇಶ್ವರ ವಿಧಾತ ಈಶ್ವರ. ಓ ತ್ರಿಪುರಾಂತಕೇಶ್ವರ, ಅರ್ಧರಾತ್ರಿಯಲ್ಲಿ ಮನೆ ಬಿಟ್ಟು ಬಂದು ಅಪರಾಧ ಮಾಡಿ ಕ್ಷಮಾರಿಕೆಗಾಗಿ ಕೈ ಜೋಡಿಸಿ ನಿಂತಿರುವೆ ನಿನ್ನಯ ಮಂದೆ. ಶಿವನ ಮಗ್ಗು ಪ್ರಾಂತದ ಈ ಬಳ್ಳಿಗಾವಿಯ ಸುಕ್ಷೇತ್ರದಲ್ಲಿ ಸೆಲೆ ನೆಲೆಸಿಪ್ಪ ತ್ರಿಪುರಾಂತಕೇಶ್ವರನೇ, ನಿನ್ನಲ್ಲಿ ದೈನ್ಯತೆಯಿಂದ ಬೇಡುವುದೇನೆಂದರೆ ಬೆಟ್ಟದಷ್ಟು ಕಷ್ಟಗಳನ್ನು ತನ್ನ ನವಮಾಸ ದುದರದಲ್ಲಿ ಹೊತ್ತು ನಾನಾ ತರಹದ ಯಾತನೆಗಳನ್ನು ಅನುಭವಿಸಿ ನನ್ನನ್ನು ಹೆತ್ತ ಹಳೆದ ಆಕೆಯ ದುಃಖವ ದೂರ ಮಾಡು ದೇವ. ಓ ಜಗತ್ಪಿತನೇ, ಏಕಮೇವ ಪುತ್ರನೆಂದು ಅತೀವ ಪ್ರೇಮದಿಂದ ನನ್ನನ್ನು ಪಾಲಿಸಿದ ನಿರಹಂಕಾರ ಪಿತರ ದುಃಖದಾಳ, ನಾನರಿಯದ ಕಣ್ಣೀರ ಕೊಳ ದೇವ. ದಯಾಸಾಗರ ನೀನು, ನಂಬಿದವರ ನಂಜುಂಡೇಶ್ವರ ನೀನು. ಎನ್ನಯ ಮಾತಾ ಪಿತರ ಒಡಲಾಳದಿಂದ ಉತ್ತುಪಿಸುವ ದುಃಖಕ್ಕೆ ಸೈರಣಿ ಎಂಬ ಶಲೆಯಾಗಿ ನಿಲ್ಲು ಶಿವನೇ, ಶಲೆಯಾಗಿ. ಈ ಬಾಂಧವ್ಯದ ಬಂಧನ ಅದೆಷ್ಟು ಬಲವಾದುದು. ಬಿಗಿದಪ್ಪಿ ಮರಳಿ ಮನೆಗೆ ಬಾಯೆಂದು ಕೂಗಿ ಕರೆಯುತ್ತಿದೆಯಲ್ಲ ಪ್ರಭು. ವೈರಾಗ್ಯದ ಉತ್ತುಂದು ಕೇರಲು ಹೊರಟಿರುವ ಈ ಪ್ರಭುದೇವನಿಗೆ ಆ ಕೂಗುವ ಬಾಂಧವ್ಯದ ಬಗ್ಗ ಬಚ್ಚಿಗಂಜುವೆಯ? ಇಲ್ಲ ಇಲ್ಲ, ಥೂ ಮಗ ಬಚ್ಚಿಯೇ, ಕೂಗದಿರು ನಿನ್ನ ಕರ್ಕಶ ಕಂಠದಿಂದ. ಈ ಪ್ರಭುದೇವ ಯಮನ ಬಾಯ ಹೊಕ್ಕು ಉದರದಿಂದ ಹೊರಬರುವ ಮೆಚ್ಚು ಸಾಹಸವನ್ನೇ ತನ್ನ ಚಚ್ಚರಿಯೊಳು ತುಂಬಿಕೊಂಡು ಹೊರಟಿರುವನು. ಸರಿಯಾಚೆ ಸರಿಯಾಚೆ ದೂರ. ಸರ್ವವೂ ಶಿವಮಯ, ಈಶಾವಾಸ್ಯಮಿದಂ ಸರ್ವಂ. ಓ ಸರ್ವೇಶ್ವರನೇ, ಸರ್ವ ಕಾಯುವ ಸರ್ವೇಶ್ವರನೇ, ಅಪರಾಧದ ಮೇಲೆ ಅಪರಾಧವೆಂಬಂತೆ ನಿನ್ನಾಲಯದ ಮದ್ದಳೆಯನ್ನು ಕದ್ದೊಯ್ಯುತ್ತಿದ್ದೇನೆ. ಕ್ಷಮಿಸು ಶಿವನೇ, ಕ್ಷಮಿಸು. ಆಧ್ಯಾತ್ಮದ ಐರಾತವನ್ನು ಏರಲು ಹೊರಟಿರುವ ಈ ಪ್ರಭುದೇವನಿಗೆ ಈ ನಿನ್ನ ಮದ್ದಳೆಯು ಆಶೀರ್ವಾದದ ಶ್ರೀ ರಕ್ಷೆಯಾಗಿದೆ. ಹರಡಬೇಕು. ಎಲ್ಲಿಗೆ? ದೈವ ಕರೆದಲ್ಲಿಗೆ. ಬೆಳಗಾಗುವವರೆಗೂ ಸಾಗಿ ಬಹುದೂರದ ಕುಂತಳಾಪುರ ತಲುಪಬೇಕು. ಅಲ್ಲಿಂದ ಮುಂದೆ ಬನವಾಸಿಯ ಈಶ ಮಧುಕೇಶ್ವರನ ಆಶ್ರಯದಲ್ಲಿ ಈ ಮೈ ಮರೆದು ಕುಣಿಯಬೇಕು. ಆ ಮಧುಕೇಶ್ವರ ನೆರಳಿನಲ್ಲಿ ಶಿವ ತಾಂಡವ ನೃತ್ಯದಲ್ಲಿ